ಮುಂದೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಸತೀಶ್ ಅಣ್ಣಾ ಜಾರಕಿಹೊಳಿ ಅವರು ಪ್ರಧಾನಿ ಕ್ಯಾಂಡಿಡೇಟ್ ಅಂತ ನೋಡಕ್ಕೆ ಬಯಸ್ತೀವಿ ಯಾರನ ಸಿದ್ದರಾಮಯ್ಯ ಅವರನ್ನ ಮತ್ತೆ ಯಾವುದೇ ರೀತಿಯ ಅಹಂಕಾರ ಅನ್ನೋದಿಲ್ಲ ಒಳ್ಳೆ ರೀತಿಯಾಗಿ ಕೆಲಸಗಾರ ಇದ್ದಾರೆ ಆ ಕಾರಣಕ್ಕೆ ಅವರು ಆರ್ಶ್ ಬರಬೇಕು ಆರ್ಶ್ ಬರ್ತಾರೆ ಬರ್ತಾರು 100 ಗೆ ತರ್ತೀವಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು 7 ವರ್ಷಗಳಲ್ಲಿ ನಿರೀಕ್ಷೆಗಳ ತಕ್ಕಂತೆ ಕೆಲಸ ಮಾಡೋರ ಇಲ್ವಾ ಏನು ಇಲ್ಲ ಎಲ್ಲ ಹಾಳು ಮಾಡಿದ್ದಾರೆ ಅವರು मूर् बारी प्रभाव बंद सर इले बंद यहा राजणी नम बेगाम जिले के बंद रही बरी हेलिकाप्टर अड्डा वर्त नम सौकर्यमी काला चप्पल कई हिडक्री प्रतियो हल्ली अड्डाड राडी मत कोलचल बीजेपी सरकार बंद वर्षदी नमगेन कालारदी नोड़ नोड़ी आगलार्द घटने ना कण्ले नोड़ पर्स्थिति बंद इन वर्ष मार्तार इवत स्वातंत्र पक्ष कांग्रेस पक्ष रही इलीवी स्वातंत्र तटार अंत ना इलीवी बटे तटक इले स्वतंत्र बदकली अनुकूल आगे एला समाज सतीश जारकोर वह महान व्यक्ति अंत ना बेलगाम जिले कर्नाटक तकबिटी राजकीय देश संबंध दन हाक बजल के हाँ तिगू पर्स्थिति बंद कारण अवत बीजेपी सरकार राज्य केंद्रद अदे एर सरकार ऐत इवत आर नम्बर आगलार्दंत घटने आगलार्दंत त्रास इवत प्रकार मुंदे बीजेपी सरकार नडीतंत जनर बदुकोदु कष्ट आगुत्ते 1 केजी जीनी कुडियोद्रल्लि बीपी शुगर कंट्रोल बरुत्ते जीनी मिलेट हेल्थ मिक्स निम्म समीपद अंगडिगळल्लि लभ्य हाय हेलो नमस्कार कर्नाटक टीवी गे स्वागत नानु शिवकुमार बेळगावी लोकसभा क्षेत्रद उपचुनावणे कण रंगेरिदे बेळगावी लोकसभा क्षेत्र व्याप्तिय गोकाक विधानसभा क्षेत्र व्याप्तियल नानी अंकलगी ग्राम अंकलगी ग्राम ग्रामस्थर कांग्रेस पक्ष जन कार्यकर्त एलू कूड़ा चुनाव वस्तु ऐन चुनाव केस अभ्यर्थी केस अभ्यर्थी बे नो जन ओटातर इला पक्ष नोड़ ओटातर इला जाति नोड़ ओटातर वोटार चुनाव वस्तु ऐन इवर विचार ऐन कहण सर नमस्कार नमस्कार सर तम हूँ प्रवीण गोरपड़े अंत प्रवीण और ना इले प्रॉपर फैक्ट्री प्राइवेट लोक बेळगावी लोकसभा क्षेत्र के बैलेक्षन बंद है कांग्रेस सतीश जारकिहोळी बीजेपी मंगला सुरेश अंगडी कंटेस्ट मैं इन बेरे बेरे चुनाव निंतर सो यह चुनावी यार गेलबू यातर अंत तब हेती नम अनिके प्रकार इले सतीश जारकिहोळी अंत याकंद्रे वर्ष 10 वर्षदे एम कम क्षेत्र और नोड़बू गुडगाड़ के टोटली गुडगाड़ प्रदेश है अली केस कार्य नोड़े और आरसर नम अभिप्राय ओके राज्य राजणदली सतीश जारकिहोळी मुंदे सीएम आगुंत समर्थरव राज्य राजणदली लोकसभा बेड़ अंतर आ बे तवेन अद्र बगबूद अदू कम नम आसे चुनाव नड़ीतल सुरेश अंगड़ी नाक बारी संसद यह क्षेत्र केसारावाईन केस रेलवे केस अदे अदूर्त मत विशेष अरे गोकाक रमेश जारकिहोळी शासक सो इले सतीश जारकिहोळी कांग्रेस कंटेस्ट मैं सो अद चुनाव व्यत्यास आगत अनुकूल आगब बीजेपी नमेन अभ्यर्थी व्यक्ति नो व्यक्ति नो अब 2019 फ्लड आगद सदर्भली सतीश जारकिहोळी नम साकुल अनुकूल बटे उन्नाक आहार मत व्यवस्था एला व्यवस्था कोरोना टाइम सेकेट मास्क सैनिटाइजर एला स्प्रे को कोरोना टाइम हेल्प अदर संबंध अभ्यर्थी नोटे ओटातर जन मतलब बेळगावी बंदा सतीश जारकिहोळी नम राज्य राजणदलो इले हिंत और लोकसभा होगीबिट्रे मत राज्य राजण के बतार अंत अन्सत अलूर इतार इतार नडियर किंग मेकर अंत सतीश जारकिहोळी एम एल एम एल सार 35 वर्ष गोकाक तालूकल बेळगाम बेळगाम जिले और प्रतियो ये जाति समाधि ये भावनी प्रतियो जाति समाजदारू नमार प्रतियो कार्य प्रतियो कार्यक्रम तोड़ता एला केस कार्यक्रम भागर प्रतियोबरेल समाजदार सतीश जारकिहोळी महान व्यक्ति अंत ना बेळगाम जिले कर्नाटक तकबिटी पुत्री प्रियांका प्रचार ग्राम मुंदे हादू नम बेळगाम जिले प्रभाव बंद मूर् बारी प्रभाव बंद सर इले बंद यहा राजणी नम बेळगाम जिले के बंद रही बरी हेलिकाप्टर अड्डा होता नम सौकर्यमी काला चप्पल कई हिडक्री प्रतियो हल्ली
ಅಡ್ಡಾಡ್ರಿ ಮತ್ತೆ ಕೊಲ್ಚಿಯಲ್ಲಿ ಕೊಲ್ಚಿಯಲ್ಲಿ ಅಡ್ಡಾಡ್ ಕಳಿಸ್ರಿ ಪ್ರತಿಯೊಬ್ಬರು ಬಡಬಗ್ರಿ ರೀ ಅರಿವಿ ಅನ್ನ ಅಕ್ಕಿ ಅವ್ರಿಗೆ ಕೊಲ್ಗೇಟ್ ಸೋಪ ಅಥವಾ ಅರಿಗಳ ಡ್ರೆಸ್ ಏನೆಲ್ಲ ಕೊಟ್ಟು ಕಳಿಸ್ರಿ ಅವ್ರನ್ನ ಸಂತರಿಸಿದಾರೆ ಅವ್ರು ಅಂಥ ವ್ಯಕ್ತಿನಲ್ಲಿ ಇಲ್ಲಿ ಯಾರು ನಮ್ಮ ಬೆಳಗಾವಿ ಜಿಲ್ಲೆದಾಗ ಇನ್ನೂರಿಗೂ ಯಾರು ಸಿಗುದಿಲ್ಲ ರೀ ಅಂಥ ವ್ಯಕ್ತಿ ರೀ ನಾವು ಒಂದು ಸೇವ್ ಮಾಡಿ ಕೂತು ಕೊಡಾರಲ್ಲ ಅವರು ಸ್ವಂತ ಗೆಸ್ಟ್ ಹೌಸ್ ಅವರು ಕೊರೋನಾ ಇತ್ತಾಗ ಪ್ರಾಬ್ಲಮ್ ಇದ್ದಾಗ ತಮ್ಮದ ಸ್ವಂತ ಗೆಸ್ಟ್ ಹೌಸ್ ಕೊಟ್ಬಿಟ್ಟಾರ ಅವ್ರು ಕರೆಕ್ಟ್ ಜನರಿ ಕೊರೋನಾ ಸಮಯದಾಗ ರೀ ನಿಮ್ಮ ಪ್ರಕಾರ ಚುನಾವಣೆಗೆ ಏನು ಮುಖ್ಯ ಆಗುತ್ತೆ ಬಂದಾಗ ರೀ ಸ್ವತಃ ಅವರ ಸಂಸ್ಥೆಗಳದವ್ರು ಅಲ್ಲಿಂದ ವರ್ಕರ್ ಬಂದು ಪ್ರತಿಯೊಂದು ಈ ಮಠದ ಇದೇ ಮಠ ಅಂಕಲ್ಗಿ ಮಠದಿಂದ ಸ್ವಚ್ಛತಾ ಕಾರ್ಯಕ್ರಮ ಪ್ರತಿಯೊಂದು ಗಟ್ಟರು ಪ್ರತಿಯೊಂದು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ರು ಒಳ್ಳೆ ರೀತಿ ಒಳಗೆ ಕೆಲಸ ಮಾಡಿದ್ದಾರೆ ಪ್ರತಿಯೊಂದು ಜನರ ಸ್ಪಂದನೆ ಇದ್ದಾರೆ ರೀ ಪ್ರತಿಯೊಂದು ಯಾರ ಬಡಬಗ್ರ ಏನು ಅವ್ರ ಮೇಲ್ವರ್ಗದವ್ರಿಗೆ ಅಷ್ಟನ ಹೋಗಂಗಿಲ್ಲ ಪ್ರತಿಯೊಂದು ಜಾತಿ ಭೇದ ಎಲ್ಲ ಮರ್ತು ಬೆನ್ನತ್ತಿದ್ದಾರೆ ಮತ್ತು ಯಾವುದೇ ರೀತಿಯಿಂದ ಅಹಂಕಾರ ಅನ್ನೋದಿಲ್ಲ ಒಳ್ಳೆ ರೀತಿ ಒಳಗೆ ಕೆಲಸಗಾರದಾರೆ ಆ ಕಾರಣಕ್ಕೆ ಅವರು ಆರಿಸಿ ಬರಬೇಕು ಅವ್ರದೇ ಆದಂಥ ಒಂದು ಪ್ರೆಸ್ಟೇಜ್ ಅದ ಅವ್ರದೇ ಆದಂಥ ಒಂದು ಸಂಘಟನೆ ಅದ ಆ ರೀತಿ ಒಳಗೆ ಒಂದು ಆರಿಸಿ ಬರ್ತಾರೆ ಬರ್ತಾರು 100ಗೆ ತರ್ತೀವಿ ಅನ್ನೋದು ನಮ್ಮದು ಅಪೇಕ್ಷೆ ಅದ ತಮ್ಮ ಹೆಸರು ಸರ್ ಸರ್ ಲಕ್ಷ್ಮೀಕಾಂತ್ ಬೊಂಬ್ರಿ ಏನು ಮಾಡ್ತಿದ್ದೀರಿ ರೈತರು ಸರ್ ರೈತರು ಹೆಂಗಿದೆ ವ್ಯವಸಾಯ ಎಲ್ಲ ಚೆನ್ನಾಗಿದೆ ಸರ್ ಎಲ್ಲ ಚೆನ್ನಾಗಿ ಈಗೆಲ್ಲ ಓಕೆ ಪರವಾಗಿಲ್ವಾ ಜೀವನ ನಡೆಸ್ಬೋದಾ ಹಾಂ ಪರವಾಗಿಲ್ಲ ಸರ್ ಎಸ್ ಈಗ ತಮ್ಮ ಆಯ್ಕೆ ಯಾರು ಯಾರು ಗೆಲ್ಬೋದು ಸತೀಶಣ್ಣ ಜಾರಕಿಹೊಳಿ ಸತೀಶಣ್ಣ ಜಾರಕಿಹೊಳಿ ಎಸ್ ಸರ್ ನಮಸ್ಕಾರ ಸರ್ ಸರ್ ನಮಸ್ಕಾರ ತಮ್ಮ ಹೆಸರು ಸರ್ ನಮ್ಮ ಹೆಸರು ಮಲ್ಲೇಶ್ ಯಳವಾರ್ ಅಂತ ಹೇಳಿ ಸರ್ ಏನು ಮಾಡ್ತಿದ್ರಿ ತಾವು ಕಾಂಗ್ರೆಸ್ ಕಾರ್ಯಕರ್ತರು ಸರ್ ಓಕೆ ಕಾಂಗ್ರೆಸ್ ಕಾರ್ಯಕರ್ತರು ಎಸ್ ನಿಮ್ಮ ನಾಯಕರನ್ನ ರಾಜ್ಯದಿಂದ ರಾಷ್ಟ್ರಕ್ಕೆ ಕಳ್ಸಕ್ಕೆ ಕೊಟ್ಟಿದ್ದೀರಿ ಹಿಂಗೆ ಚುನಾವಣೆ ಹೇಗಿದೆ ಏನು ಸಮಾಚಾರ ನಮ್ಮ ಚುನಾವಣೆ ಏನಿಲ್ಲ ಸತೀಶ್ ಅಣ್ಣವ್ರಿಗೆ ತರೋರಿ ನಾವು ಯಾಕಂತಂದ್ರೆ ಇವತ್ತು ಸ್ವಾತಂತ್ರ್ಯ ತಂದಂಥ ಪಕ್ಷ ಕಾಂಗ್ರೆಸ್ ಪಕ್ಷ ರೀ ಇಲ್ಲಿವರೆಗೆ ಸ್ವಾತಂತ್ರ್ಯ ತಂದು ಅವ್ರು ಕೊಟ್ಟಾರಂತೇಳಿ ನಾವು ಇಲ್ಲಿವರೆಗೆ ಬಟ್ಟೆ ತೊಟ್ಕೊಂಡು ಇಲ್ಲಿ ಸ್ವತಂತ್ರ ಆಗಿ ಬದುಕಲಿಕ್ಕೆ ಒಂದು ಅನುಕೂಲ ಆಗಿದೆ ಬಿ ಜೆ ಪಿ ಸರ್ಕಾರ ಬಂದಾಗಿಂದ 7 ವರ್ಷದಿಂದ ನಮಗೇನು ಕಾಣಲಾರ್ದಂಥ ಕಂಡಿವಿ ನೋಡ್ಲಾರ್ದಂಥ ಅದು ನೋಡೀವಿ ಆಗಲಾರ್ದಂಥ ಘಟನೆಗಳು ಇವತ್ತು ನಾವು ಕಣ್ಲೆ ನೋಡುವಂಥ ಪರಿಸ್ಥಿತಿಗೆ ಬಂದೈತಿ ದನಕ್ಕೆ ಹಾಕುವಂಥ ಬಾಜಲಿಗೆ ಹಾಕೊಂಡು ತಿರುಗೋ ಪರಿಸ್ಥಿತಿ ಬಂದಿದ್ದ ಕಾರಣ ಅಂದ್ರೆ ಇವತ್ತು ಬಿ ಜೆ ಪಿ ಸರ್ಕಾರ ಇದ್ದದ್ದನ್ನು ರಾಜ್ಯದಾಗ ಕೇಂದ್ರದಾಗ ಅದೇ 2 ಸರ್ಕಾರ ಐತೆ ಅಂತೇಳಿ ಇವತ್ತು ಆ ಥರ ನಮಗೆ ಆಗಲಾರ್ದಂಥ ಘಟನೆ ಆಗಲಾರ್ದಂಥ ತ್ರಾಸ ಇವತ್ತು ಇದು ಇದೇ ಪ್ರಕಾರ ಮುಂದೆ ಬಿ ಜೆ ಪಿ ಸರ್ಕಾರ ನಡೀತಂತ ಜನರ ಬದುಕೋದು ಕಷ್ಟ ಆಗ್ತೈತಿ ಎಸ್ ಈಗ ನಿಮ್ಗೆ ಗೊತ್ತು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 2019 ಗೋಕಾಕ್ನಾಗ ಯಾರು ಲೀಡ್ ಆಗಿದ್ರು ಅಲ್ಲಿ ಬಿಜೆಪಿ ಮೊದಲನೇದಾಗಿ ಬಿಜೆಪಿ ಇದುವರೆಗೂ ಈ ಕ್ಷೇತ್ರದಲ್ಲಿ ಯಾರು ಲೀಡ್ ಆಯ್ತಿತ್ತು ಲೋಕಸಭೆಗೆ ಯಾರು ಲೀಡ್ ಆಗ್ತಿದ್ರು ಕಾಂಗ್ರೆಸ್ ಕಳೆದ ಬಾರಿ ಮಾತ್ರ ಬಿಜೆಪಿ ಲೀಡ್ ಆಯ್ತಾ ಎಸ್ ಇದುವರೆಗೂ ಗೋಕಾಕ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗಾವಿ ಲೋಕಸಭಾ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಲೀಡ್ ಆಗ್ತಿತ್ತು ಬಟ್ 2019 ಬಿ ಜೆ ಪಿ ಲೀಡ್ ಆಯಿತು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಮತ್ತೊಂದು ವಿಷಯ ಅಂತಂದರೆ ಈಗ ನಾವಾಗಲೇ ಕೇಳ್ತಿದ್ವಿ ಇಲ್ಲಿ ಅವರು ಹೇಳ್ತಿರೋದು ನಮಗೆ ಯಾವ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ನಮಗೆ ಜನಗಳಿಗೆ ಹೆಲ್ಪ್ ಮಾಡಿದ್ದಾರೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹಾಗೇ ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾವ್ರಲ್ಲ ಏನು ಹೇಳ್ತೀರಿ ಅಂತಂದರೆ ಅದೇನು ಮುಖ್ಯ ಆಗಲ್ಲ ಅಲ್ಲೋದ್ರೂ ಕೂಡ ಸೇವೆ ಮಾಡ್ತಾರೆ ಅನ್ನೋದು ಇವರಿದು ಫೈನಲಾಗೆ ಈಗಾಗಲೇ ಬೆಲೆ ಏರಿಕೆ ಬಗ್ಗೆ ಒಂದಷ್ಟು ಜನ ಚರ್ಚೆ ಮಾಡ್ತಾ ಇದ್ರು ಈಗ ನಿಮ್ಮ ಆಯ್ಕೆ ವ್ಯಕ್ತಿ ನೋಡಿ ಓಟ್ ಹಾಕ್ತಾ ಇದ್ದೀರಿ ಓಕೆ ದೇಶ ಈಗ ಸಾಮಾನ್ಯವಾಗಿ 2 ಪ್ರಶ್ನೆಗಳು ಇದ್ದೇ ಇರುತ್ತೆ ಮುಂದೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಸಿದ್ದರಾಮಯ್ಯ ಸತೀಶಣ್ಣ ಜಾರಕಿಹೊಳಿ ಅವರೇ ಈಗ 3 ಆಪ್ಷನ್ ಕೊಡ್ತೀನಿ 3 ಆಪ್ಷನ್ ನೀವು ಕೈ ಎತ್ತಿ ಸರಿನಾ ಮೊದಲನೇದಾಗಿ ಆಪ್ಷನ್ 1 ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರು ಓಕೆ 2ನೇ ಸಿದ್ದರಾಮಯ್ಯನವರು ಅಂದ್ರೆ ಪ್ರಧಾನಿ ಕ್ಯಾಂಡಿಡೇಟ್ ಅಂತ ನೋಡಕ್ ಬಯಸ್ತೀವಿ ಯಾರನ್ನ ಸಿದ್ದರಾಮಯ್ಯ ಅವರನ್ನ ಕರ್ನಾಟಕದ ಅಲ್ಲ ಒಂದೇನಂದ್ರೆ ಸಿದ್ದರಾಮಯ್ಯನವರು ನಾವು ಪ್ರಧಾನಿಯಾಗಿ ನೋಡ್ಲಿಕ್ಕೆ ಬಯಸ್ತೀವಿ ಸತೀಶ್ ಜಾರಕಿಹೊಳಿ ಅವರ ಸಿಎಂ ಆಗ್ಲಿಕ್ಕೆ ನೋಡ್ಲಿಕ್ಕೆ ಬಯಸ್ತೀವಿ ಅಂತ ಆಯಾ ಭಾಗದಲ್ಲಿ ಜನ ಅದ್ಭುತವಾಗಿ ಕೆಲಸ ಮಾಡಿದ್ರೆ ಆಯಾ ನಾಯಕರನ್ನ ಅವರೇ ಪ್ರಧಾನಿ ಅವರೇ ಸಿಎಂ ಅಂತ ಭಾವಿಸ್ತಾರೆ ಬಿಕಾಸ್ ಆಫ್ ಜನರ ಮನಸ್ಸಲ್ಲಿ ಹಂಗೆ ಉಳ್ಕೋಬೇಕು ಸತೀಶ್ ಜಾರಕಿಹೊಳಿ ಹಂಗೆ ಉಳ್ಕೊಂಡಿದ್ದಾರೆ ಅನ್ನೋದು ಇವ್ರ ಮಾತು ಈಗ ಒಂದು ಅಟ್ ದಿ ಸೇಮ್ ಟೈಮ್ ಪ್ರಶ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು 7 ವರ್ಷಗಳಲ್ಲಿ ನಿರೀಕ್ಷೆಗಳ ತಕ್ಕಂತೆ ಕೆಲಸ ಮಾಡೋರ ಇಲ್ವಾ ಏನು ಇಲ್ಲ ಹಾಳು ಮಾಡಿದ್ದಾರೆ ಎಲ್ಲ ಮಾರಿಬಿಟ್ರು ಎಲ್ಲ ಮಾರಿಬಿಟ್ರು ಮೋದಿ ಬಂದಾಗಿದ್ರೆ ಎಲ್ಲ ಸತ್ಯ ಮೋದಿ ಅವ್ರು ಇನ್ನೊಂದ್ 2 ವರ್ಷ ಇದ್ರೆ ಎಲ್ಲ ಮಾರ್ಕೊಂಡ್ ಬರ್ತಾರೆ ಅವ್ರು ಎಲ್ಲ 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 ಈಗ ಇಮಾನ್ ಇದಾರೆ ಎಲ್ಲ ಮಾರ್ಕೊಂಡಾರ ಏನೇ ಮಾರ್ಕೊಂಡಾರು ಎಲ್ಲ ಜಗತ್ತ ಮಾರ್ಕೊತಾರೆ ಅವ್ರು ಪ್ರಧಾನಿ ಆದ್ರೆ ಎಲ್ಲ ಜಗತ್ತ ಮಾರ್ಕೊತಾರೆ ಅವ್ರು ಈಗ ಸಾಮಾನ್ಯ ಜನರಿಗೆ ಏನ್ ಬೇಕಾಗಿದ್ರೆ ಇವತ್ತು ಎಣ್ಣೆ ಬೆಲೆ ತೇಲ್ ಗಾಂಧಿ ಎಣ್ಣೆ ನೋಡಿದ್ರೆ ಅದು 100 ರೂಪಾಯಿ ಆಗಿದೆ ಪೆಟ್ರೋಲ್ ಅನ್ಕೋ ಅದು ಗಗನಕ್ಕೆ ಏರ್ತಾ ಇದೆ ಹಾ ಗ್ಯಾಸ್ ನೋಡಿದ್ರೆ ಅಲ್ಲಿ ಸಬ್ಸಿಡಿ ಹೋಗ್ತದೆ ಗೊಬ್ಬರ ಈಗ ರೈತರಿಗೆ ನಾವು ರೈತರ ಪರವಾಗಿ ಪಕ್ಷ ಅಂತ ಹೇಳ್ತೀವಿ ಯಡಿಯೂರಪ್ಪನವರ ಆದರೆ ಈಗ ರೈತರದೇ 1900, 1800, DAP 1700 ಇವತ್ತು 900, 800 ರೂಪಾಯಿ ಇದ್ದಂಥ ಗೊಬ್ಬರ ಇವತ್ತು 1900
19000 ಮಟ ತೂಬೇಕಾಗ್ತಾ ಇದೆ. ಅವರು ಏನು ರಾಜಕೀಯ ಮಾಡಕ್ತಿಲ್ಲರಿ, ಅವರು ಬ್ಯಾರೇನನ್ನ ಮಾಡತಾರ್ರಿ. ಏನು ದೇಶ ಸಂಬಂಧ ಏನು ಮಾಡುವಾರ ಅವರು. ತಮ್ಮ ಹೆಸರು ಹಿಂದಿ ಬೋಲ್ ಮೇರಕು ಜನಕ್ಕೆ ಅರ್ಥ ಆಗ್ಬೇಕಲ್ಲ. ಎಸ್ ಓಕೆ, ಇವರೆಲ್ಲ ಸ್ಪಷ್ಟವಾಗಿ ಹೇಳಿದ್ರು. ಯಾಕೆಂದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಗೋಕಾಕ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಂಕಲಿಗೆ ಗ್ರಾಮ ಇದು. ಬೆಳಗಾವಿ ನಗರ ಭಾಗದಲ್ಲಿ ಬಂದಾಗ ಬೇರೆ ಬೇರೆ ವಿಷಯಗಳನ್ನ ರೈಸ್ ಮಾಡ್ತಾರೆ, ಆದರೆ ಎಲ್ಲೋದ್ರೂ ಸಹ ಬೆಲೆ ಏರಿಕೆ ಬಗ್ಗೆ ಭಾಳ ಚೆನ್ನಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಅಂಕಲಿಗೆ ಗ್ರಾಮದ ಜನರ ಒಂದು ಅಭಿಪ್ರಾಯ ಆಗಿತ್ತು. ಮುಂದೆ ಮತ್ತಷ್ಟು ಗ್ರಾಮಗಳಿಗೆ ಹೋಗ್ತೀನಿ. ಜನ ಏನು ಹೇಳ್ತಾರೆ, ನಾಯಕರುಗಳು ಏನಂತ ಹೇಳ್ತಾರೆ, ಅವರ ಗೆಲುವು ಲೆಕ್ಕಾಚಾರಗಳಿಗೆ ಎಲ್ಲವನ್ನೂ ಸಹ ನಿಮ್ಗೆ ತಿಳಿಸ್ತೇನೆ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ. ಮಕ್ಕಳಿಗೆ ವಿದ್ಯೆ ಎಷ್ಟು ಮುಖ್ಯವೋ ಪೋಷಕಾಂಶಯುಕ್ತ ಆಹಾರವು ಅಷ್ಟೇ ಮುಖ್ಯ. ಜೀನಿ ಕುಡಿದರೆ ಶಕ್ತಿ ಬರುತ್ತೆ, ಬುದ್ಧಿವಂತರಾಗುತ್ತೀರಾ. ನೀವು ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ. ಜೀನಿ ಮಿಲೆಟ್ ಹೆಲ್ತ್ ಮಿಕ್ಸ್ ನಿಮ್ಮ ಸಮೀಪದ ಅಂಗಡಿಗಳಲ್ಲಿ ಲಭ್ಯ.